ಹಲೋ ಫ್ರೆಂಡ್ಸ್, ನಾನಿವತ್ತು ಕೋಲ್ಡ್ ಆ್ಯಂಡ್ ಕಾಫ್‌ಗೆ ಒಂದು ಒಳ್ಳೆ ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. 100% ರಿಸಲ್ಟ್ ಇದೆ. ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತೇಳಿ ನೋಡೋಣ. ಜೀರಿಗೆ, ಗಸಗಸೆ, ಲವಂಗ, ಮೆಣಸು, ಮೆಂತ್ಯ, ಓಂಕಾಳು, ಬಜೆ ಪೌಡರು, ಜಾಯಿಕಾಯಿ ಪೌಡರು, ಒಣಶುಂಠಿ ಆ್ಯಂಡ್ ಅತಿಮಧುರಮ್ಮು, ಧನ್ಯ, ಜಾಯಿಕಾಯಿ, ಏಲಕ್ಕಿ, ಅರಿಶಿಣ. ಇದೆಲ್ಲಾನು ಲೈಟಾಗಿ ಫ್ರೈ ಮಾಡ್ಕೊಬೇಕು. ಲೈಟಾಗಿ ಫ್ರೈ ಮಾಡ್ಕೊಂಡು ಒಂದು ಮಿಕ್ಸಿ ಜಾರ್‌ಗೆ ಹಾಕ್ಕೊಳ್ಳಿ. ನಾನು ಜಾಯಿಕಾಯಿನ ಅರ್ಧ ತೊಗೊಂಡಿದ್ದೀನಿ. ಇದ್ರ ಫುಲ್ ಇನ್ಫಾರ್ಮೇಷನ್‌ನ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ನೀವು ಯೂಟ್ಯೂಬಲ್ಲಿ ವಿಸಿಟ್ ಮಾಡಿ. ಅದ್ರ ಬೆನಿಫಿಟ್ಸ್ ಕೂಡ ನಾನು ಅಲ್ಲಿ ಎಕ್ಸ್‌ಪ್ಲೈನ್ ಮಾಡಿದ್ದೀನಿ. ಇವಾಗ ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಕಷಾಯ ಹೇಗೆ ಮಾಡ್ಕೋಬೇಕಂದ್ರೆ, 1 ಗ್ಲಾಸ್ ವಾಟರ್ ತೊಗೊಂಡು 1/4 ಸ್ಪೂನಷ್ಟು ಪೌಡರ್‌ನ ಹಾಕ್ಕೊಂಡು, 1 ಸ್ಪೂನು, 1 1/2 ಸ್ಪೂನಷ್ಟು ಜಾಂಗ್ರಿನ ಹಾಕ್ಕೊಂಡ್ರೆ ಕಷಾಯ ರೆಡಿ ಆಗುತ್ತೆ. ಇದನ್ನ 2 ಟೈಮ್ಸ್ ತಗೊಂಡ್ರೆ ಕಾಫ್ ಆ್ಯಂಡ್ ಕೋಲ್ಡು ಬೇಗನೆ ಕಮ್ಮಿ ಆಗುತ್ತೆ. ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಫಾಲೋ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.